खुशहाल रहो। माया तक्षण मावा फोन मड़ो, अम्मा हेळिद विषय नेला हेळु, बेग होगे अल बले कट्टक हेळु, फोन मड़ो माया। सरी अत्के। ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದೀಯಾ? ಅಷ್ಟೊಂದು ಮುಖ್ಯವಾಗಿರಂತದ ಮುಖ್ಯವಾದ ವಿಷಯನೇ ಚಿಕ್ಕಮ್ಮ, ಒಳ್ಳೆಯವರಿಗೆ ಸ್ವರ್ಗ ಇದೆ, ಕೆಟ್ಟವರಿಗೆ ನರಕ ಇದೆ, ಇದೆಲ್ಲ ಕಾರಣ ಇಲ್ಲದೆ ಸೃಷ್ಟಿಯಾಗಿಲ್ಲ ಅಲ್ವಾ ಚಿಕ್ಕಮ್ಮ? ಹಾ, ಇಲ್ಲಿ ಅವರವರ ಪಾಪಕ್ಕೆ ತಕ್ಕಂತೆ ಶಿಕ್ಷೆ ಇದೆ ಮುತ್ತು. ದೇವತೆಗಳೇ ತಪ್ಪು ಮಾಡಿ ಶಿಕ್ಷೆ ಅನುಭವಿಸಿದರೆ ಅಂದ್ರೆ ನಾವೆಲ್ಲ ಯಾವ ಲೆಕ್ಕ ಚಿಕ್ಕಮ್ಮ? ತಪ್ಪು ಮಾಡಿದ್ರೆ ಎಲ್ಲರೂ ಶಿಕ್ಷೆ ಅನುಭವಿಸಲೇಬೇಕು. ದೇವತೆಗಳಾದ್ರೇನು ಮನುಷ್ಯರಾದ್ರೇನು ಎಲ್ಲರೂ ಒಂದೇ. ಅದ್ ಸರಿ, ನನ್ನನ್ನ ಯಾಕೆ ಇದನ್ನೆಲ್ಲ ಕೇಳ್ತಾ ಇದೀಯಾ? ಹೇಳ್ತೀನಿ ಬನ್ನಿ. ಮುತ್ತು, ಏನ್ ಯೋಚನೆ ಮಾಡ್ತಿದೀಯಾ? ಮಾತಾಡೋದಿಲ್ವಾ? ಚಿಕ್ಕಮ್ಮ, ಇವ್ರು ಯಾರು ಅಂತ ನಿಮಗೆ ಗೊತ್ತಾ? ಒಳ್ಳೇದು ಮಾಡಿದವ್ರನ್ನ ಮರೆತರು, ಮೋಸ ಮಾಡೋರನ್ನ ಮಾತ್ರ ನಾನು ಯಾವತ್ತೂ ಮರೆಯೋದಿಲ್ಲ. ಸಿನಿಮಾ ಮಾಡ್ತೀನಿ ಅಂತ ಹೇಳಿ ಕಾರ್ತಿಕ್ನ ಮೋಸ ಮಾಡಿ ಹೋದ ಪ್ರೊಡ್ಯೂಸರ್ ರಾಜ ಅಲ್ವಾ ಇವರು? ಯಾ ಮಾರ್ಸ್ತಿರೋದು ನಾನಾ ನೀವ? ಊರ್ ಜನಗಳ ಮುಂದೆ ನೀಲಾಂಬರಿ ಅನ್ನೋ ದೊಡ್ಡ ಹೆಸರು ನಿಮಗೆ, ಆದರೆ ಮನೆ ಜನಗಳ ಮಧ್ಯೆ ನರಿ ಬುದ್ಧಿ ತೋರಿಸ್ಕೊಂಡು ನಾಟಕ ಆಡ್ತಾ ಇದ್ದೀರಾ. ನಾಲಿಗೆ ಹದ್ದು ಮೀರ್ತಾ ಇದೆ, ಹಿಡಿತದಲ್ಲಿದ್ರೆ ಒಳ್ಳೇದು. ಸರಿ, ಈ ರೀತಿ ಹೇಳಿದ್ರೆ ಸರಿ ಬರಲ್ಲ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಮಾಯಾ ವಿಷಯ ಬಗ್ಗೆ ನಿಮ್ಮ ಹತ್ರ ನಾನು ಮಾತಾಡಿದ್ದೆ ತಾನೆ, ನೆನಪಿದೆಯಾ? ಮಾಯಾ ಬಗ್ಗೆ ನೀವು ನನ್ನ ಹತ್ರ ಮಾತಾಡಿದ್ರ ಯಾವಾಗ? ನೀವು ಅವತ್ತು ತಪ್ಪಿಸ್ಕೊಂಡು ಹೋದವರು ಇವತ್ತೇ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋದು. ಸುಳ್ಳು ಹೇಳ್ತೀರಾ ಅನ್ನೋದು ಗೊತ್ತಿತ್ತು,
ಆದರೆ ಸತ್ಯ ತಲೆ ಮೇಲೆ ಹೊಡೆದಾಗ ಸುಳ್ಳು ಹೇಳ್ತೀರಾ ಅನ್ನೋದು ಗೊತ್ತಿರಲಿಲ್ಲ. ಈ ರೀತಿ ಸುಳ್ಳು ಹೇಳೋ ಬುದ್ಧಿ ಮೊದಲಿಂದನೂ ಇತ್ತ ಅಥವಾ ಮಾಯಾ ಬಂದ ಮೇಲೆ ಅವಳನ್ನು ನೋಡಿ ಕಲ್ತ್ಕೊಂಡ್ರ? ಆಗ್ಲಿಂದ ಮಾಯಾ ಮಾಯಾ ಅಂತ ಇದಿರಲ್ಲ, ಮಾಯಾಗೂ ನಿಮಗೂ ಏನ್ರಿ ಸಂಬಂಧ? ಅವಳ ಬಗ್ಗೆ ಯಾಕೆ ಮಾತಾಡ್ತಾ ಇದೀರ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಮಾಯಂಗ್ ನಾನು ಏನಾಗಬೇಕು ಅನ್ನೋದನ್ನ ಈಗಾಗಲೇ ತಿಳಿಸಿದ್ದೀನಿ. ಈ ವಿಷಯನ ಪೊಲೀಸ್ ಸ್ಟೇಷನ್ ಅಲ್ಲಿರೋ ಮುತ್ತು ಸರ್ಗೆ ಹೇಳಕ್ಕೆ ಹೋದಾಗ ನೀವು ಅದನ್ನು ತಡೆದಿದ್ದು, ನನ್ನ ಹತ್ರ ಇರೋ ಅಷ್ಟು ಆಧಾರಗಳನ್ನ ನಾನು ನಿಮಗೆ ಕೊಟ್ಟಿದ್ದು, ಈ ವಿಷಯವಾಗಿ ಮಾಯನ ಮತ್ತು ಅವ್ರ ತಂದೆನ ನೀವು ಮನೆಯಿಂದ ಹೊರಗಾಕಿದ್ದು ಯಾವುದು ನೆನಪಿಲ್ವಾ ನಿಮಗೆ? ಮತ್ತು ಇವ್ರು ಏನೇನೋ ಮಾತಾಡ್ತಾ ಇದ್ರು, ನೀನು ಸುಮ್ಮನೆ ನಿಂತಿದ್ಯಾ? ಚಿಕ್ಕಮ್ಮನ ಬಗ್ಗೆ ಯಾರಾದರೂ ಮಾತಾಡ್ತಾ ಇದ್ದೆ ಸಿಡಿದು ಬೀಳ್ತಾ ಇದ್ದೆ, ಇವತ್ತೇನೋ ಮಾತಾಡಿದೆ ಶಾಂತವಾಗಿ ನಿಂತಿದೆಯಲ್ಲ, ಏನಾಗಿದೆ ನಿನಗೆ? ಏನಾದರೂ ಮಾತಾಡೋ ಮುಟ್ಟು. ಸಾಕು ಚಿಕ್ಕಮ್ಮ, ಇನ್ನಿ ಮಾತೆಲ್ಲ ಕೇಳೋಕ್ಕೆ ನನ್ನ ಕೇಳಿ ಶಕ್ತಿ ಇಲ್ಲ. ನಿಮ್ಮನ್ನೇ ನಂಬಿರೋ ಈ ಮನಸ್ಸು ಒಡೆದು ಚೂರು ಚೂರು ಆಗೋಗಿದೆ ಚಿಕ್ಕಮ್ಮ. ಸಾಕಷ್ಟು ನೋವು ಕೊಟ್ಟಿದ್ದೀನಿ, ಮತ್ತೆ ನೋವು ಕೊಟ್ಟರೆ ಉಸಿರೇ ನಿಂತೋಗುತ್ತೆ. ಭಕ್ತ ತನ್ನ ದೇವ್ರ ಬಗ್ಗೆ ತಪ್ಪಾಗಿ ತಿಳಿಯೋಕ್ಕಾಗತ್ತಾ? ಆ ದೇವರೇ ಎಲ್ಲ ಅಂತ ಹಗಲು ರಾತ್ರಿ ಪೂಜೆ ಸಲ್ಲಿಸ್ತಾನೆ. ನೀವು ನನ್ನ ದೇವರು ಚಿಕ್ಕಮ್ಮ, ಈ ಜೀವನ ನಿಮಗೋಸ್ಕರ ಮುಡುಪಾಗಿಟ್ಟಿದ್ದೀನಿ. ಎಷ್ಟೊಂದು ಜನ ನಿಮ್ಮ ಬಗ್ಗೆ ಏನೇನೋ ಹೇಳಿದ್ರು, ಆದರೆ ನಾನು ಅದ್ಯಾವುದನ್ನು ನಂಬಲಿಲ್ಲ. ನಿಮ್ಮನ್ನು ಯಾರ ಮುಂದೆನೂ ಬಿಟ್ಕೊಡ್ಲಿಲ್ಲ. ನನ್ನ ಚಿಕ್ಕಮ್ಮ ಅಂತ ನಿಮ್ಮ ಪರವಾಗಿ ಮಾತಾಡ್ತಿದ್ದೆ, ಒಬ್ಬ ಭಕ್ತನಾಗಿ ನಿಮ್ಮ ಮುಂದೆ ನಿಲ್ತಿದ್ದೆ. ನಿಮ್ಮ ರಕ್ಷಣೆ ಅಂತ ಬಂದರೆ ನಾನೇ ಮೊದಲಿರ್ತಿದ್ದೆ. ಆದರೆ ಈಗ ಅದೆಲ್ಲ ನೆನೆಸ್ಕೊಂಡ್ರೆ ಇದೆಲ್ಲ ಸುಳ್ಳು ಅನಿಸ್ತಿದೆ. ನನ್ನ ಜೀವನ ಪೂರ್ತಿ ಹೇಗೆ ಕಳೆದೆ ಅನ್ನೋದೇ ನನಗೆ ಭಯ ಆಗ್ತಿದೆ ಚಿಕ್ಕಮ್ಮ. ಹಾಗಂತ ನಾನು ಇವ್ರ ಮಾತು ನಂಬ್ತೀನಿ ಅಂತಲ್ಲ ಚಿಕ್ಕಮ್ಮ, 20-30 ವರ್ಷದಿಂದ ಪ್ರತಿ ವಿಷಯ ಪ್ರತಿ ಮಾತನ್ನು ಪಾಲಿಸ್ಕೊಂಬಂದಿರೋ ನೀವೆಲ್ಲಿ, ನಿನ್ನೆ ಮೊನ್ನೆ ಬಂದಿರೋ ಇವರೆಲ್ಲಿ? ನಮ್ಮನ್ನು ದೂರ ಮಾಡೋಕೆ ಬಂದಿರೋ ರೀತಿ ಮಾತಾಡ್ತಿದ್ದಾರೆ. ಅವ್ರು ಹೇಳ್ತಿರೋದು ಸತ್ಯನೋ ಸುಳ್ಳೋ ನನಗೊಂದು ಗೊತ್ತಾಗ್ತಿಲ್ಲ ಚಿಕ್ಕಮ್ಮ. ಯಾರು ನಂಬಬೇಕು ಯಾರು ನಂಬಾರ್ದು, ಹೇಗೆ ನಡ್ಕೋಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಚಿಕ್ಕಮ್ಮ. ನಾನು ಈ ರೀತಿ ಎಲ್ಲ ಮಾತಾಡಬಾರ್ದು, ಅದು ತಪ್ಪು ಅಂತ ನನಗೂ ಗೊತ್ತಿದೆ. ಆದರೆ ನಿಜಾಂಶ ಏನು ಅಂತ ನನಗೂ ಗೊತ್ತಾಗಬೇಕಾಗಿದೆ ಚಿಕ್ಕಮ್ಮ. ಇಷ್ಟು ದಿನ ನನ್ನಿಂದ ಏನೇನೆಲ್ಲ ನಡೀತು ಅನ್ನೋದು ನನಗೆ ಗೊತ್ತಾಗಬೇಕು. ಎಲ್ಲರೂ ಹೇಳೋದನ್ನು ನಿಜ ಅಂತ ನಂಬ್ತಿದ್ದೆ, ಆದರೆ ವಿಷಯ ಬೇರೆನೇ ಇದೆ. ಎಲ್ಲರೂ ನನ್ನ ಉಪಯೋಗಿಸ್ಕೊಳ್ತಿದ್ರ ಅಥವಾ ಎಲ್ಲನೂ ನೋಡಿ ನಾನೇ ಕೂಡ್ನಾಗಿರ್ತಿದ್ನ? ಇದೆಲ್ಲ ನೆನೆಸ್ಕೊಂಡ್ರೆ ನಾನು ಬದುಕಿದ್ದು ಸತ್ತಾಗನ್ಸ್ತಿದೆ ಚಿಕ್ಕಮ್ಮ. ಎಲ್ಲರೂ ಅವ್ರವ್ರ ಸ್ವಾರ್ಥಕ್ಕೋಸ್ಕರ ನನ್ನ ಜೀವನನ ಬಲಿ ಕೊಡ್ತಿದ್ದಾರೆ, ನಾನೇನು ತಪ್ಪು ಮಾಡಿದ್ದೀನಿ ಚಿಕ್ಕಮ್ಮ? ಒಬ್ಬ ವ್ಯಕ್ತಿನ ಸಂಪೂರ್ಣವಾಗಿ ನಂಬಿದೆ, ಅದು ನಾನು ಮಾಡಿದ ತಪ್ಪ? ಒಬ್ಬ ವ್ಯಕ್ತಿಗೆ ಸಹಾಯ ಮಾಡಿದೆ, ಅದು ನಾನು ಮಾಡಿದ ತಪ್ಪ? ಅದು ಮಾಡಿದ ತಪ್ಪು ಅಂತಾದರೆ ಒಬ್ಬ ಮನುಷ್ಯನ ಇನ್ನೊಬ್ಬ ಮನುಷ್ಯ ನಂಬೋದೇ ತಪ್ಪಾಗೋಗುತ್ತೆ. ಅಂದಮೇಲೆ ಮನುಷ್ಯತ್ವಕ್ಕೆ ಬೆಲೆ ಎಲ್ಲಿದೆ ಹೇಳಿ? ಮುತ್ತು, ನೀನು ಮನಸ್ಸಲ್ಲಿ ಏನೋ ಇಟ್ಕೊಂಡು ಕೊರಗ್ತಿದ್ಯಾ, ಅದೇನು ಅಂತ ಹೇಳು. ಹೇಳ್ತೀನಿ ಚಿಕ್ಕಮ್ಮ, ಹೇಳ್ತೀನಿ.
ಇವ್ರು ಯಾರು ಮಾಯಿನ ಬಗ್ಗೆ ಯಾಕೆ ಮಾತಾಡ್ತಿದ್ದಾರೆ ಅಂತ ಕೇಳ್ತಿದ್ರಲ್ಲ ಚಿಕ್ಕಮ್ಮ, ನೋಡಿ ಇಲ್ಲಿ ನೋಡಿ. ಮಾಯಿನ್ಗೂ ರಾಜನ್ಗೂ ಈಗಾಗಲೇ ಮದುವೆ ಆಗಿದೆ. ಯಾರಿಗೂ ಗೊತ್ತಿಲ್ಲದೆ ಇರೋ ರೀತಿ ಕಾಲೇಜಿನಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾರೆ. ಇದು ಇದು ಅದಕ್ಕೆ ಸಾಕ್ಷಿ. ಇದು ಮ್ಯಾರೇಜ್ ಸರ್ಟಿಫಿಕೇಟ್. ಮಾಯನಿಗೆ ಮದುವೆ ಆಗಿರೋ ವಿಚಾರ ನಿಮಗೆ ಗೊತ್ತಿರಲಿಲ್ವಾ? ಮದುವೆ ಆಗಿರೋ ವಿಚಾರ ನಿಮಗೆ ಗೊತ್ತಿತ್ತು, ಆದರೂ ನನಗೆ ಯಾಕೆ ತಿಳಿಸಲಿಲ್ಲ ಚಿಕ್ಕಮ್ಮ? ನನಗೆ ಹೇಳಬೇಕು ಅಂತ ನಿಮಗೆ ಅನಿಸಲೇ ಇಲ್ವಾ? ನನಗೆ ಈಗಲೇ ಉತ್ತರ ಬೇಕು, ಮಾತಾಡಿ ಚಿಕ್ಕಮ್ಮ. ಈ ಸರ್ಟಿಫಿಕೇಟ್ ಫೋಟೋನ ನೀವು ಮುಂಚೆನೆ ನೋಡಿದ್ರಾ ಇಲ್ವಾ? ನೀವು ಈ ರೀತಿ ಸುಮ್ಮನೆ ನಿಂತಿದ್ರೆ ಆಗಲ್ಲ ಚಿಕ್ಕಮ್ಮ. ನನ್ನ ಪ್ರಶ್ನೆಗೆ ಇವತ್ತು ಉತ್ತರ ಬೇಕೇ ಬೇಕು. ಉತ್ತರ ತಗೊಂಡೆ ನಾನು ಇಲ್ಲಿಂದ ಹೊರಡೋದು. ಮುತ್ತೋರು ಕೇಳ್ತಾ ಇದಾರಲ್ಲಮ್ಮ, ಹೇಳಿ. ಇಷ್ಟೆಲ್ಲ ವಿಷಯ ಗೊತ್ತಿದ್ದು ನೀವು ಆ ವಿಷಯನ ಮುತ್ತೋರ ಹತ್ರ ಮುಚ್ಚಿಟ್ಟಿದ್ದೀರಾ ಅಂದ್ರೆ ನಂಬಿಕೆ ದ್ರೋಹ ಮಾಡಿದ್ದೀರಾ ಅಂತ ಅರ್ಥ. ಹೇಳಿ. ಎಲ್ಲ ಗೊತ್ತಿದ್ದು ನನಗೆ ಮೋಸ ಮಾಡಿದ್ರ, ಮಾತಾಡಿ ಚಿಕ್ಕಮ್ಮ. ನಾನು ನಿನಗೆ ಮೋಸ ಮಾಡ್ತೀನ ಮುತ್ತು? ಚಿಕ್ಕಮ್ಮ, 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 ಏನಾಯ್ತು ಚಿಕ್ಕಮ್ಮ? ಚಿಕ್ಕಮ್ಮ, ಅಮ್ಮ, ಅಮ್ಮ, ಏನಾಯ್ತು ಕಣ್ಬಿಡಿ. ಚಿಕ್ಕಮ್ಮ, ಏನಾಯ್ತು ಚಿಕ್ಕಮ್ಮ? ಚಿಕ್ಕಮ್ಮ, ಮುತ್ತು ಸರ್, ನಾನ ತಪ್ಪು ಬಿದ್ದಿರ್ಬೇಕು. ನೀರು ತಗೊಂಬರ್ತೀನಿ ಸರ್, ನಾನು ತಗೊಂಬರ್ತೀನಿ. ಅಮ್ಮ, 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 ಮಾತಾಡಿ ಅಮ್ಮ, ಕಣ್ಬಿಡಿ ಅಮ್ಮ, ಅಮ್ಮ, ಅಮ್ಮ. ಅಮ್ಮ ಇಲ್ಲಿ ನೋಡಿ ಮುತ್ತು ಸರ್, ಬೇಗ ನೀರು ತಗೊಂಬನ್ನಿ. ಚಿಕ್ಕಮ್ಮ, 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 ಚಿಕ್ಕಮ್ಮ. ಅಮ್ಮ, ಚಿಕ್ಕಮ್ಮ, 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 ಚಿಕ್ಕಮ್ಮ. ಅಮ್ಮ, ಚಿಕ್ಕಮ್ಮ, ಚಿಕ್ಕಮ್ಮ, ಎಲ್ಲೋದ್ರಿ ಚಿಕ್ಕಮ್ಮ? ಚಿಕ್ಕಮ್ಮ, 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 ಚಿಕ್ಕಮ್ಮ. ಮುತ್ತು ಸರ್, ಏನಾಯ್ತು? ಅಮ್ಮ ಎಲ್ಲಿ? ಅಮ್ಮ, ಮೇಡಮ್, ಚಿಕ್ಕಮ್ಮ, ಮೇಡಮ್, ಎಲ್ಲಿದ್ದೀರಾ ಅಮ್ಮ?
ಮುತ್ತು ಸರ್ ಎಲ್ಲಿದ್ದಾರೆ ಅಮ್ಮ ಅಮ್ಮ ಎಲ್ಲಿದ್ದೀರಾ ಚಿಕ್ಕಮ್ಮ ಅಮ್ಮ ಚಿಕ್ಕಮ್ಮ ಅಮ್ಮ ಚಿಕ್ಕಮ್ಮ ಎಲ್ಲಿದ್ದೀರಾ ಮುತ್ತು ಚಿಕ್ಕಮ್ಮಿ ಚಿಕ್ಕಮ್ಮ ಮೊದ್ಲು ಕೆಳಗ್ ಬನ್ನಿ ಮಾತಾಡೋಣ ಬನ್ನಿ ಈ ಜಾಗದಲ್ಲಿ ಮಾಡಿದೆ ನೀನು ಚಿಕ್ಕಮ್ಮನ್ಗೆ ಎಲ್ಲ ವಿಷಯನು ಗೊತ್ತಿದ್ಯಾ ಗೊತ್ತಿದ್ರು ನಾಟಕ ಆಡಿದ್ಲ ಬರ್ಬೇಡ ಹತ್ರ ಬರ್ಬೇಡ ಮುಂದೆ ಮುಂದೆ ಹೆಜ್ಜೆ ಮುಂದೆ ಇಟ್ರು ನಾನು ಇಲ್ಲಿಂದ ಹಾರಿ ಪ್ರಾಣ ಕಳ್ಕೊಂಡ್ಬಿಡ್ತೀನಿ ಚಿಕ್ಕಮ್ಮ ಯಾಕೆ ಈಗೆಲ್ಲ ಮಾತಾಡ್ತಿದ್ದೀರಾ ಚಿಕ್ಕಮ್ಮ ನಿಮ್ ಕೈ ಮುಗಿತೀನಿ ಹಾಗೆಲ್ಲ ಮಾತಾಡ್ಬೇಡಿ ಚಿಕ್ಕಮ್ಮ ಕೇಳಕ್ ಬನ್ನಿ ರಸ್ತೆಲಿ ಹೋಗೋ ಯಾವತ್ತ ಮಾತು ಕೇಳಿ ನಿನ್ ತಾಯಿಯಾಗಿ ನೋಡ್ಕೊಂಡು ಚಿಕ್ಕಮ್ಮನ ಮೇಲೆ ಅನುಮಾನ ಪಟ್ಟಿಲ್ಲ ಮುತ್ತು ಮೇಡಮ್ ನಿಂತ್ಕೊಳ್ಳಿ ನಮ್ ಮಾತು ಕೇಳಿ ಮುತ್ತು ನೀವಾದ್ರೂ ಹೇಳಿ ಸ್ವಲ್ಪ ಚಿಕ್ಕಮ್ಮ ನಾನು ಹುಚ್ಚಿನ ತರ ಏನೇನೋ ಮಾತಾಡಿದ್ದೀನಿ ಅದನ್ನೆಲ್ಲ ಮನ್ಸ್ಗೆ ಹಾಕೋಬೇಡಿ ಕೇಳಕ್ ಬನ್ನಿ ಚಿಕ್ಕಮ್ಮ ನೀವು ಯಾವಾಗ ಈ ನಿನ್ ಚಿಕ್ಕಮ್ಮ ನಿನಗೆ ಮೋಸ ಮಾಡಲು ಅಂತ ಹೇಳಿದ್ಯೋ ಆಗ್ಲೇ ಆಗ್ಲೇ ಈ ಚಿಕ್ಕಮ್ಮ ಸತ್ತೋದ್ಲು ಅಯ್ಯೋ ಚಿಕ್ಕಮ್ಮ ಇಷ್ಟು ದಿನ ನನ್ ಬದುಕಿದ್ದೆ ನಿನಗೋಸ್ಕರ ಮುತ್ತು ನೀನ್ ಖುಷಿಯಾಗಿರ್ದನ್ನ ನೋಡೋದಕ್ಕೆ ನಿನ್ನ ಕಣ್ಣಲ್ಲಿ ಒಂದು ಹನಿ ನೀರು ಬರಬಾರ್ದು ಅಂತ ನಾನು ಪಟ್ಟಿ ಪಾಡು ಅಷ್ಟಿಷ್ಟ ಅಲ್ಲ ಆಸ್ತಿಗೋಸ್ಕರ ನಿನ್ ಪ್ರಾಣ ತೆಗಿಬೇಕಾದ್ರೆ ನನ್ನ ಪ್ರಾಣ ಒತ್ತೆ ಇಟ್ಟು ನಿನ್ನ ಪ್ರಾಣ ಉಳಿಸಿದೀನಿ ಮುತ್ತು ಚಿಕ್ಕಮ್ಮ ಪ್ಲೀಸ್ ಚಿಕ್ಕಮ್ಮ ಹಾಗೆಲ್ಲ ಮಾತಾಡ್ಬೇಡಿ ಚಿಕ್ಕಮ್ಮ